ಬೆಂಗಳೂರಲ್ಲಿ ಗೊತ್ತು ನಮಗೆ ಬೆಂಗಳೂರು ಅಂದ ತಕ್ಷಣ ಬೇಗ ನೆನಪಾಗೋದೆ ಈ ಒಂದು ಟ್ರಾಫಿಕ್ ಜಾಮ್ ಅದರ ಜೊತೆಗೆ ಮಳೆ ಬಂದ್ರೆ ಸಾಕು ಎಷ್ಟೆಲ್ಲ ಅವಾಂತರ ಸೃಷ್ಟಿ ಆಗುತ್ತೆ ಅಂತ ಇವತ್ತು ಈ ಒಂದು ಬೆಂಗಳೂರಲ್ಲಿ ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಈ ಒಂದು ಸರ್ಜಾಪುರ ಮೇನ್ ರೋಡ್ ಏನಿದೆ ಮಾರ್ತಳ್ಳಿ ಸರ್ಜಾಪುರ ಈ ಒಂದು ಭಾಗದಲ್ಲಿ ಒಂದ ಕಡೆ ಮಳೆ ಎಫೆಕ್ಟ್ ಎಲ್ಲಿ ನೋಡಿದ್ರು ನೀರು ತುಂಬಿ ತುಳುಕ್ತಾ ಇದೆ ಇನ್ನೊಂದು ಕಡೆ ಫುಲ್ ಟ್ರಾಫಿಕ್ ಜಾಮ್ ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ ಅಂದ್ರೆ ಹರೀಶ್ ಬೆಳಗ್ಗೆಯಿಂದನೂ ಕೂಡ ಆಫೀಸ್ಗೆ ಹೋಗಬೇಕು ಅಂತ ರೀಚ್ ಹೊರಟಿರೋರು ಯಾರೂ ಕೂಡ ಇನ್ನೂ ಸರಿಯಾಗಿ ಆಫೀಸಿಗೆ ರೀಚ್ ಆಗಕಾಗಿಲ್ಲ ನಾವೇ ಬೆಳಗ್ಗೆ 7 ಗಂಟೆಗೆ ಹೊರಟವರು ಈ ಒಂದು ಸರ್ಜಾಪುರ ಮತ್ತೆ ರೈನ್ಬೋ ಲೇಔಟ್ ಏನಿದೆ ಅದನ್ನ ಅಲ್ಲಿ ರೀಚ್ ಆಗಬೇಕು ಅಂತ ನಮ್ಮ ಡೆಸ್ಟಿನೇಷನ್ ಕೂಡ ನಾವು ರೀಚ್ ಆಗಕಾಗಿಲ್ಲ ಅಷ್ಟರ ಮಟ್ಟಿಗೆ ಒಂದು ಟ್ರಾಫಿಕ್ ಜಾಮ್ ಇದೆ ಏನಿಲ್ಲ ಅಂದ್ರೂ ಒಂದು 10 ರಿಂದ 10 ಕಿಲೋಮೀಟರ್ 10 ಕ್ಕಿಂತ ಜಾಸ್ತಿ ಕಿಲೋಮೀಟರ್ ಅಷ್ಟು ಒಂದು ಟ್ರಾಫಿಕ್ ಜಾಮ್ ಆಗಿದೆ ಇಲ್ಲಿ ಅಷ್ಟರ ಮಟ್ಟಿಗೆ ಒಂದು ಕಡೆ ಈ ಒಂದು ಮಳೆ ಬಂದಿದೆ ಏನು ನೆನ್ನೆ ಮಳೆ ಬಂದಿರೋದ್ರಿಂದ ಈ ಒಂದು ಸರ್ಜಾಪುರ ಮಾರತಳ್ಳಿ ದತ್ತಾತ್ರೇಯ ಲೇಔಟ್ ರೈನ್ಬೋ ಲೇಔಟ್ ಈ ಕಡೆ ಸುತ್ತಮುತ್ತ ಯಾವ ಯಾವ ಏರಿಯಾಗಳಿದೆ ಆ ಎಲ್ಲಾ ಏರಿಯಾಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ ಅದರ ಎಫೆಕ್ಟ್ ಇಂದಾಗಿ ಸರ್ಜಾಪುರ ಮಾರತಳ್ಳಿ ಮೇನ್ ರೋಡ್ ಇಂದ ಬೇರೆ ಬೇರೆ ಭಾಗಗಳಿಗೆ ಏನು ಕನೆಕ್ಟಿವಿಟಿ ಅನ್ನು ಕೊಡುತ್ತಲ್ಲ ಏರಿಯಾ ಆ ಏರಿಯಾದಲ್ಲಿ ಎಲ್ಲೂ ಕೂಡ ವೆಹಿಕಲ್ ಮೂವ್ ಆಗಕ್ಕೆ ಆಗ್ತಾನೆ ಇಲ್ಲ ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲರೂ ನಿಂತಲೇ ನಿಂತಿದ್ದಾರೆ ಯಾರಿಗೂ ಕೂಡ ಆಫೀಸಿಗೆ ಹೋಗಕಾಗ್ತಾ ಇಲ್ಲ ಸರಿಯಾದ ಟೈಮಿಗೆ ಹಾಸ್ಪಿಟಲ್ ಹೋಗಕಾಗಿರ್ತಾರೆ ಎಲ್ಲೂ ಕೂಡ ಯಾರೊಬ್ಬರು ಕೂಡ ಹೋಗಕಾಗ್ತಾ ಇಲ್ಲ ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಆಗಿದೆ ಆದರೆ ಬರೀ ಮೇನ್ ರೋಡಲ್ಲಿ ಮಾತ್ರ ಅಲ್ಲ ನಾವು ಮೇನ್ ರೋಡಲ್ಲಿ ಬರುವಾಗಲೂ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಇದು ಸರ್ಜಾಪುರದಿಂದ ದತ್ತಾತ್ರೇಯ ಲೇಔಟ್ ಮೈಕೋ ಲೇಔಟ್ ಆಮೇಲೆ ರೈನ್ಬೋ ಲೇಔಟ್ ಈ ಒಂದು ಲೇಔಟ್ಗಳಿಗೆ ಸಂಪರ್ಕವನ್ನು ಕಲ್ಪಿಸುವಂತಹ ಈ ಒಂದು ರಸ್ತೆ ಅಂದರೆ ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ತಗೋಬೇಕು ನಾವು ಈ ಒಂದು ರೋಡ್ ಏನಿದೆ ಮೇನ್ ರೋಡ್ ಅಲ್ಲದೆ ಸರ್ವಿಸ್ ರೋಡು ಆ ಏರಿಯಾದಲ್ಲೂ ಕೂಡ ಕಿಲೋಮೀಟರ್ ಗಟ್ಟಲೆ ವೆಹಿಕಲ್ಸು ಎಲ್ಲಿ ನೋಡಿದ್ರು ವೆಹಿಕಲ್ಸು ಎಲ್ಲಿ ನೋಡಿದ್ರೂ ಟ್ರಾಫಿಕ್ಕು ಇದೇ ಕಾಣಿಸ್ತಾ ಇದೆ ಅಷ್ಟರ ಮಟ್ಟಿಗೆ ಇಲ್ಲಿ ಬೆಂಗಳೂರಲ್ಲಿ ಟ್ರಾಫಿಕ್ ಆಗಿದೆ ಈ ಒಂದು ಸರ್ಜಾಪುರ ಮಾರತಳ್ಳಿ ರೋಡ್ ಏನಿದೆ ಆ ಒಂದು ಭಾಗದಲ್ಲಿ ಅದನ್ನು ಇಲ್ಲಿ ಟ್ರಾಫಿಕ್ ಪೊಲೀಸ್ ಅವರು ಕೂಡ ಸಾಕಷ್ಟು ಜನರು ಇದ್ದಾರೆ ಸಿಗ್ನಲಲ್ಲಿ ಆದರೆ ಅವರು ಎಷ್ಟೇ ವರ್ಕ್ ಮಾಡಿದ್ರು ಕೂಡ ನೋ ಯೂಸ್ ಅಷ್ಟರ ಮಟ್ಟಿಗೆ ಇಲ್ಲಿ ಟ್ರಾಫಿಕ್ ಆಗಿದೆ ನಿಂತಲ್ಲೇ ನಿಂತಿದೆ ಎಲ್ಲ ವೆಹಿಕಲ್ಸ್ಗಳು ಕೂಡ ಯಾರೂ ರೀಚ್ ಆಗ್ತಾ ಇಲ್ಲ ಫುಟ್ಪಾತ್ ಮೇಲೆಲ್ಲ ಟೂ ವೀಲರು ಹತ್ಕೊಂಡು ಹೋಗ್ತಾ ಇದ್ದಾರೆ ನಾನು ಮಾತಾಡಿಸ್ತೀನಿ ಈ ಕಡೆ ಬಂದುಬಿಡಿ ಸ್ವಲ್ಪ ಎಸ್ ಸರಿ ಅಷ್ಟರ ಮಟ್ಟಿಗೆ ಮಾತಾಡ್ಸೋಣ ಸರ್ ಎಷ್ಟು ಗಂಟೆಯಿಂದ ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಿದ್ದೀವಿ ಮೇಡಮ್ ನಾವು ಆಲ್ಮೋಸ್ಟ್ 1.5 hours ಮೇಲಾಯಿತು ಆ ಕಡೆ ಬೆಳ್ಳಂದೂರು ಕಡೆ ಹೋದ್ವಿ ಅಲ್ಲೂ ಫುಲ್ಲು ನೀರು ಆ ಕಡೆಯಿಂದ ಇಲ್ಲಿ ಬಂದರೆ ಇಲ್ಲಿ ಟ್ರಾಫಿಕಲ್ಲಿ ಫುಲ್ ಸಿಗಾಕೊಂಡಿದ್ದೀವಿ ಲೇಟ್ ಆಯಿತು ಆಫೀಸಿಗೆಲ್ಲ ಏನು ಮಾಡೋಂಗಿಲ್ಲ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್ ಆಫೀಸ್ ಎಲ್ಲಿರೋದು ನಮ್ಮದು ಆಫೀಸ್ ವರ್ಕ್ ಬಂದುಬಿಟ್ಟು ಇದ್ರ ಹತ್ರ ಸೆಂಟ್ರಲ್ ಜೈಲ್ ಹತ್ರ ಈ ಕಡೆಯಿಂದ ಬೆಳ್ಳಂದೂರು ಕಡೆ ಸ್ವಲ್ಪ ಕೆಲಸ ಇತ್ತು ಆ ಕಡೆ ಬಂದರೆ ಅಲ್ಲೂ ಕ್ಲೋಸು ಈ ಕಡೆ ಹೋಗ್ತಾ ಇದ್ದೀನಿ ಈ ಏರಿಯಾದಲ್ಲಿ ಯೂಶುವಲ್ ಆಗಿ ಡೈಲಿ ಟ್ರಾಫಿಕ್ ಇರುತ್ತೆ ಬಟ್ ಮಳೆ ಎಫೆಕ್ಟ್ ಇಂದಾಗಿ ಇವತ್ತು ಟ್ರಾಫಿಕ್ ಇನ್ನೂ ಜಾಸ್ತಿ ಆಗಿದೆ ಹೌದು ಆಲ್ಮೋಸ್ಟ್ ಆ ಕಡೆ ಬೆಳ್ಳಂದೂರು ಕಡೆ ಇರೋರೆಲ್ಲ ಈ ಕಡೆ ಬಂದ್ಬಿಟ್ಟಿದ್ದಾರೆ ಸೊ ಟ್ರಾಫಿಕ್ ಇನ್ನ ಜಾಸ್ತಿ ಆಗಿದೆ ಮತ್ತೆ ಈ ರೋಡಲ್ಲೆಲ್ಲ ನೀರು ತುಂಬಿಕೊಂಡು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ನಿಮಗೆ ಬರುವಾಗ ರೋಡಲ್ಲಿ ಎಲ್ಲ ನೀರು ಇತ್ತ ಪ್ರಾಬ್ಲಮ್ ಆಯ್ತಾ ಬೆಳ್ಳಂದೂರೆಲ್ಲ ನೀರಲ್ಲೇ ಬಂದ್ವಿ ನಾವು ಬಹಳ ತೊಂದರೆ ಆಗ್ತಾ ಇದೆ ಅದು ಏನು ಇದು ಮಾಡ್ತಾ ಇದಾರೆ ಗೊತ್ತಿಲ್ಲ ವರ್ಕ್ ಎಲ್ಲ ಡ್ರೈನೇಜ್ ಇದೆಲ್ಲ ಎಷ್ಟು ಗಂಟೆಗೆ ಆಫೀಸ್ ನಮಗೆ ಆಲ್ಮೋಸ್ಟ್ 9 ಹೋಗ್ಬೇಕಿತ್ತು 11 ಆಯ್ತು ನಾವು ಮನೆ ಬಿಟ್ಟಿದ್ದು 7:30 ಎಲ್ಲ ಕಡೆ ರೋಡ್ ಕಿತ್ತಾಕಿದ್ದಾರೆ ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಗೌರ್ಮೆಂಟ್ನವ್ರು ಭಾಳ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಮೇಡಮ್ ನಿಮ್ಮ ಹೆಸರೇನು ಸರ್ ಸಂಪತ್ ಕುಮಾರ್ ಅಂತ ಹರೀಶ್ ಇದು ಬೆಳಗ್ಗೆ 7 ಗಂಟೆಗೆ ಗಾಡಿ ಹತ್ತಿ ಕುತ್ಕೊಂಡವರು ಇನ್ನೂ ಕೂಡ ಆಫೀಸಿಗೆ ರೀಚ್ ಆಗೋಕ್ಕಾಗಿಲ್ಲ ಎಲ್ಲಿ ಹೋಗಬೇಕು ಅಲ್ಲೂ ಕೂಡ ಹೋಗೋಕ್ಕಾಗಿಲ್ಲ ಆಟೋ ಕಾರು ಟೂ ವೀಲರು ಬಸ್ಸು ಎಲ್ಲರೂ ಕೂಡ ಟ್ರಾಫಿಕಲ್ಲೇ ಸಿಕ್ಕಾಕೊಂಡು ಪರದಾಡುವಂಥ ಪರಿಸ್ಥಿತಿ ಆಗಿಬಿಟ್ಟಿದೆ ಸರ್ ಎಷ್ಟು ದಿನದಿಂದ ಎಷ್ಟು ಗಂಟೆಗಳಿಂದ ಓವರ್ ಆಯ್ತು ಮೇಡಮ್ ಇಲ್ಲಿಂದ ಅಲ್ಲಿಗೆ ಬರಕ್ಕೆ 3 ಓವರ್ಸ್ ಆಗಿದೆ ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಆಟೋದಲ್ಲಿ ಕಸ್ಟಮರ್ ಇದ್ದಾರೆ ಅವರು 10:09 ಪಿಕಪ್ ಮಾಡಿರೋದು 12:30 ಒಂದು ಗಂಟೆ ಆಗ್ತಿದೆ ಡ್ರಾಪ್ ಮಾಡೋಕ್ಕೆ ಇಷ್ಟೊತ್ತಾಗಿದೆ ಫುಲ್ ಆ ಕಡೆ ರೋಡೆಲ್ಲ ನೀರು ತುಂಬಿಕೊಂಡಿದೆ ಆ ಕಡೆಯಿಂದ ಹೋದ್ರೆ ಟ್ರಾಫಿಕ್ ಇರೋಲ್ಲ ಅಲ್ಲಿಂದ ಹೋದ್ರೆ ನೀರೆಲ್ಲ ಅಂಡರ್ ಪಾಸ್ ಎಲ್ಲ ನೀರಾಗಿದೆ ಇಲ್ಲಿಂದ ಮಾರ್ತಳ್ಳಿಂದ ಬರಬೇಕಾದ್ರೂ ಫುಲ್ ಟ್ರಾಫಿಕ್ ಜಾಮ್ ಎಲ್ಲೋದ್ರೂ ಜಾಮ್ ಈ ಮೆಟ್ರೋದವ್ರು ಬಂದ್ಬಿಟ್ಟು ಎಲ್ಲ ಜಾಮ್ ಮಾಡಿ ಇಟ್ಟಿದ್ದಾರೆ ಈ ಕಡೆಯಿಂದ ಇಲ್ಲಿಗೆ ಹೋದ್ರೆ ಇಲ್ಲೂ ಜಾಮ್ ಎಲ್ಲ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಚಿಕ್ಕ ಚಿಕ್ಕ ರಸ್ತೆಯಲ್ಲಿ ಬರ್ತಿದ್ವಿ ಹೆಂಗೆ ಮಾಡೋದು ಹೇಳಿ ಯಾವ ಏರಿಯಾದಿಂದ ಎಲ್ಲಿಗೆ ಹೋಗ್ತೀರಾ ಸೋಡಿಯಿಂದ ಬರ್ತಿರೋದು ಮೇಡಮ್ ನಾವು